ಧಗಧಗಿಸುತ್ತಿದೆ ನನ್ನ ಹೃದಯಂತರಾಳದಲ್ಲಿ ಮತ್ಸರದ ಜ್ವಾಲೆ. ಈ ವಜ್ರಕಾಂತನ ಪಲ್ಲಂಗದ ಪಲ್ಲವಿಗೆ ಸ್ವರವಾಗಬೇಕಾಗಿದ್ದ ಆ ಭವ್ಯ ಎಂದು ಆ ಬಡಭಿಕಾರಿ ಗೌತಮನ ಮನೆಯ ನಂದಾದೀಪ. ಗೌತಮ್, ಆ ಚಿಕ್ಕಿನಿ ಜಾತಿಯ ಹೆಣ್ಣಿನ ಮೋಹದ ಹೊಳೆಯಲ್ಲಿ ಕೊಚ್ಚಿ ಹೋಗಿರುವ ಹೊಚ್ಚ ನೀನು. ಯಾಕೆಂದರೆ ನಾನು ಕಣ್ಣಲ್ಲಿ ಕಣ್ಣಿಟ್ಟರೆ ಕಣ್ಣಲ್ಲಿಯೇ ಸುಖಕ್ಕಾಗಿ ವಿನಂತಿಸಿಕೊಳ್ಳುವ ಆ ಕುಸುಮ ಕೋಮಲೆ ಈ ಕಲಿಯುಗದ ಮನ್ಮಥನ ಬಾಣಕ್ಕೆ ಎದೆಯೊಡ್ಡಿ ನಿಲ್ಲುವ ಚಂಚಲೆ. ಗೌತಮ್, ಹೊಕ್ಕಿದೆ ನಿನ್ನೆದೆಯ ಹುತ್ತದಲ್ಲಿ ನಂಜು ತುಂಬಿದ ನರನಾಗಿಣಿ. ನೆಟ್ಟಿದೆ ನಿನ್ನ ಮರ್ಯಾದ ಸ್ಥಾಮನೆತನಕ್ಕೆ ಹಾದರವೆಂಬ ವಿಷಬಾಣ. ಆ ಬಾಣಕ್ಕೆ ನಿನ್ನ ಜೀವನದ ಕೋಟೆಯೇ ಛದ್ರ ವಿಛಿದ್ರವಾಗಿ ನಾನು ನಡೆಯುವ ನನ್ನ ಕಾಲಡಿಯಲ್ಲಿ ಮಣ್ಣಾಗಲೇಬೇಕು. ಗೌತಮ್, ನ್ಯಾಯ ನೀತಿ ಎಂದು ಬಿಡಿದಾಡಿದ್ದ ಆ ನಿಮ್ಮಣ್ಣ ನನ್ನೆದುರಲ್ಲಿ ರಣಹೇಡಿಯಂತೆ ಸತ್ತು ಸುಡುಗಾಡು ಸೇರಿದ. ಅವನು ಮಾಡಿದ ಅಪಮಾನದ ಪ್ರತೀಕಾರಕ್ಕಾಗಿ ನನ್ನೆದೆಯ ಗರ್ಭದಲ್ಲಿ ಕಾತಾನೆ ಕೊದಿ ಎತ್ತಿದೆ ಸೇಡಿನ ಜ್ವಾಲಾಮುಖಿ. ಅಂತೆಯೇ ಆ ನಿಮ್ಮಣ್ಣನ ಮಗಳು ದಿವ್ಯಾ ಅವಳೊಂದು ಸೃಷ್ಟಿಕರ್ತನ ಸುಂದರ ಕಾವ್ಯ. ಏನವಳ ತುಂಬು ಮೈಸಿರಿ, ಎದೆಯ ಐಸಿರಿ. ಅವಳ ರೂಪಕ್ಕೆ ಸೋತು ಒಕ್ಕೇರುತ್ತಿದೆ ನನ್ನೆದೆಯಲ್ಲಿ ಕಾಮದ ಹೊಚ್ಚು ಹೊಳೆ. ಅಂದಾಗ ಇದೀಗ ಅರಳಿ ನಿಂತಿರುವ ಅವಳ ಸೌಂದರ್ಯಕ್ಕೆ ರಸಿಕ ಭೃಂಗನಾಗಲೇಬೇಕು.